ಹಲೋ. ಹಲೋ, ಓ, ಎಂತ ಓ ಆಯ್ತಲ್ಲ ನಿಮ್ದು ಕತೆ. ಇನ್ನು ಮುಗೀತು, ಪುತ್ತಿಲ ಅಧ್ಯಾಯ ಮುಗೀತು, ಪುತ್ತಿಲನ ಇತಿಹಾಸ ಇನ್ನು ಆಯ್ತು. ಇತಿಹಾಸದ ಪುಟದಲ್ಲಿ ಸೇರಿ ಹೋಯ್ತಾ? ಆಯ್ತು, ಇನ್ನೆಂತ ಇದೆ ನಿಮ್ದು? ಆಯ್ತಲ್ಲ, ಇನ್ನು ಪಕ್ಷದ ಬ್ಯಾನರ್ ಕಟ್ಕೊಂಡು ಕೂತ್ಕೊಳ್ಬೇಕು ಅಷ್ಟೇ. ನಾವು ಯಾವಾಗಲೂ ಆಶಾವಾದಿಗಳು. ಎಂತ ಎಂತದ ಎಂತ ಇದೆ ಆಶಾವಾದಕ್ಕೆ? ಇನ್ನು ಒಂದ ಒಂದ ಎಂಎಲ್ಎ ಒಂದ ಟಿಕೆಟ್ ಸಿಗೋದಿಲ್ಲ. ನೋಡುವ ಯಾರ್ದು ಏನು ಕತೆ ಅಂತ ಹೇಳಿ ಗೊತ್ತಾ. ಈಗ MP ನಳಿನ್ ಕುಮಾರ್ಗೆ ತಪ್ತದೆ ಅಂತ ಹೇಳಿ 99 ಜನವು ಯಾರಾದ್ರೂ ಯೋಚನೆ ಮಾಡಿದಾರಾ? 100ಕ್ಕೆ 100 ಜನ ಅಲ್ಲ, ಅವರಿಗೆ ನೀವೆಂತ ಅಂತ ಹೇಳಕ್ ಹೇಳಿದಾರೆ. ಹೊರಟ್ರೆ ಏನು ಒಂದು ಅಂತ ಹೇಳಿ ಲಾಸ್ಟ್ ತಪ್ಪಿದ್ದು ಯಾರಂತ ಗೊತ್ತಾಗಿದೆ? ಯಾವ್ದು ಲಾಸ್ಟ್ ಅಲ್ಲ ತಪ್ಪಿದ್ದು ಹೆಂಗೆ ಅಂತ ಅದು ಹಾಗೆ ಗೊತ್ತಾಗಿದೆ. ಎಂತ ಲಾಸ್ಟ್ ನಿಮಗೆ ಎಲ್ ಸಿಗ್ತದೆ ಅಂತನಾ? ಈಗ ಭಾವಿಸ ಈಗ ಸಿಗ್ತದೆ ಅಂತ ಹೇಳುದಕ್ಕೆ ನಾಳೆಗೆ ನಾನು ಇದ್ದೇನಾ, ನೀವು ಇದ್ದೇನಾ, ಅಥವಾ ಕೊಡುವವರು ಇದ್ದಾರಾ ಅನ್ನುವಂತ ನಿಘಂಟು ನಮಗೆ ಉಂಟಾ? ಅಲ್ಲ, ಹಾಗಲ್ಲ, ಜವಾಬ್ದಾರಿ ಇಲ್ಲದೆ ಕಾಲ್ ಹಾಕುದಿಲ್ಲ ಆಫೀಸಿಗೆ, ಹೋದಿಗೆ ನಾಚಿಗೆಟ್ರಲ್ಲ ಅಂತ ಹೇಳಿ. ಇಲ್ಲ ಅದೇ ಛೀ, ಹೇಸಿಗೆ ಆಯ್ತು ತೂ. ರಾಜಕೀಯ ಅಂದ್ರೆ ನಾಚಿಗೆ ಹೇಸಿಗೆ ತೂ ಚೂ ಅದೆಲ್ಲ ಯಾವುದು ಇಲ್ಲ ಅಂತ. ಅದು ಬಿಟ್ಟವರೇ ಪೊಲಿಟಿಷಿಯನ್ ಬಿಟ್ಟವನೇ. ಇದು ಮಾತ್ರ ಸತ್ಯ ಅಂದ್ರೆ ನೂರಕ್ಕೆ ಸತ್ಯ 100% ಅದು ಸಾವಿರ ಗೊತ್ತಿದೆ ಸತ್ಯ. ಇದೆಲ್ಲ. ಅದೇ ಮಾನ ಮರ್ಯಾದೆ ಬಿಟ್ರೆ ಮಾತ್ರ ಹಾ, ರಾಜಕೀಯ. ಅದು ಎರಡು ಬಿಡ್ಬೇಕು ಅಂತ, ಇಲ್ಲದ್ರೆ ಉನ್ನತ ಹುದ್ದೆಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಒಂದು ಬಿಟ್ಟ ಕಾರಣ ಭಾರಿ ಭಾರಿ ಜನದ ಎಲ್ಲ ದೊಡ್ಡ ದೊಡ್ಡ ಜನ ಆದದ್ದು. ಎಂತ ಪರಿವಾರ ಪ್ರಸನ್ನ ಮಾಡ್ದಂಗೆ ಮತ್ತೆ ಯಾರಿಗೂ ಜವಾಬ್ದಾರಿ ಎರಡು ಕೊಡ್ಬಹುದು, ನಿಮ್ಗೆ ಏನು ಕೊಡ್ಲಿಲ್ಲ ಅಲ್ಲ ಅದು ಅವ್ರ ಆಸೆ ಇಲ್ಲ ಅಂತ ಅವರಿಗೂ ಕೂಡ. ನೀವು. ಅವರಿಗೆ ನನಗೆ ಕೊಡಬೇಕು ಅಂತ ಹೇಳಿದ್ರೆ ನಮಗೇಗೂ ಕೊಡ್ಲಿಲ್ಲ ಅಲ್ಲ. ಅವರಿಗೆ ಆ ನಿರೀಕ್ಷೆ ಇಲ್ಲ. ನಿರೀಕ್ಷೆ ಇಲ್ಲದಿದ್ರೆ ಒಂದು ಲಾಟ್ರಿ ಸಿಕ್ಕಿದಾಗೆ ಅಲ್ಲ. ಅಲ್ಲ, ಅದು ಫಿಕ್ಸ್ ಆಗಿತ್ತಲ್ಲ ಮೊದ್ಲೇ. ಅದ್ ಹೆಂಗೆ ಅದು ಫಿಕ್ಸ್ ಆಗಿತ್ತು? 1.5 2 ತಿಂಗಳ ಮೊದ್ಲೇ ಅದು ಫಿಕ್ಸ್ ಆಗಿದೆಯಲ್ಲ. ಅದ್ ಹೆಂಗೆ ಅದು ಪ್ರಸನ್ನ ಮಾಡ್ತಾರಿಗೆ ಫಿಕ್ಸ್ ಆಗಿದೆಯಲ್ಲ ಅದು? ಅವರು ನಿಮ್ಮ ಹತ್ರ ಹೇಳಿದವರು ಫಿಕ್ಸ್ ಮಾಡಿಕೊಂಡಿರ್ಬಹುದು, ಇಷ್ಟವರೆಗೆ ಯಾವುದು ಫಿಕ್ಸ್ ಆಗಿಲ್ಲ. ಆಯ್ತು, ಇಷ್ಟೆಲ್ಲಾ ನೋಡಿ, ಇಷ್ಟೆಲ್ಲಾ ಬುದ್ಧಿವಂತನಿಕೆ ಮಾಡೋದು ಬೇಡ ನೀವು. ನಾನು ಬೆಳಗ್ಗೆಯಿಂದ ತುಂಬಾ ಬುದ್ಧಿವಂತನಿಕೆ ನಾನು ಕೂಡ ಮಾಡಿದ್ದೇನೆ, ಆಯ್ತಾ? ಇಲ್ಲ ಎಂತ ಇಲ್ಲ, ಇಷ್ಟೆಲ್ಲಾ ಅದು ಬುದ್ಧಿವಂತನಿಕೆ ಯೋಚನೆ. ಮಾಡೋದು ಬೇಡ, ಈಗ ಎಂತ ಗೊತ್ತಾ, ನಿಮಗೆ ಎಲ್ಲರೂ ಗೊತ್ತಿ. ನಾನು ಕೂಡ ಮಾತಾಡುದೇನೆ ಅಂತ, ಎಂತ ನನ್ನ ಯೋಚನೆ ಹೇಗೆ ಬಂತ, ಅದು ಇಂಪ್ಲಿಮೆಂಟ್ ಆಗ್ತದೆ ಅಂತ ಹೇಳಿ ನಾನು ನಿಮ್ಮ ಹತ್ರ ವಾದ ಮಾಡುದು ಅಂತ ಹೇಳಿ. ಹಾಗೆ ಆಗಿದೆ ಬೆಳವಣಿಗೆ. ಎಂತ ಮಣ್ಣು ಹಾಗೆ ಆಗಿದ್ದು ಇಲ್ಲ. ಇಲ್ಲಿಗೆ ಪುತ್ತಿಲನ ಅಧ್ಯಾಯ ಮುಗಿತು, ಇನ್ನು ಪಕ್ಷದ ಬ್ಯಾನರ್ ಕಟ್ಕೊಂಡು ಕೂತ್ಕೊಳ್ಬೇಕು. ಕರಣ್ ಪುತ್ತಿರ ಅಷ್ಟಾಗಿದೆ. ಮೊನ್ನೆ ಕೂಡ ಹೇಳಿದ್ರಿ ನೀವು ಬೆಂಗಳೂರಿಂದ ಬರ್ತಾ ಆ ಪೋಸ್ಟ್ ಸಿಗ್ತದೆ, ಈ ಪೋಸ್ಟ್ ಸಿಗ್ತದೆ, ಇಲ್ಲ ಮತ್ತೆ ಇಲ್ಲ, ಒಂದು ನಾನೇ ವಾರದ ನಂತರ ನಾನೇ ಜಿಲ್ಲೆಯ ಮಟ್ಟದಲ್ಲಿ ಜವಾಬ್ದಾರಿ ಸಿಗ್ತದೆ, ರಾಜ್ಯ ನೋಡುವ ಮಟ್ಟದಲ್ಲಿ ಸಿಗ್ತದೆ. ಏನಾದ್ರೂ ಆದಿತ್ತು, ನಾವು ಆಶಾವಾದಿಗಳಂತ ಅದಕ್ಕೆ ಹೇಳಿದಲ್ಲ. ಎಂತ ಆಶಾವಾದಿ, ಆಶಾವಾದಿ ನಮ್ಮದು ಆಶಾವಾದಿ ಒಂದು ಅಲ್ಲ ಇದು, ನಾವು ನಾಚಿಕೆಟ್ಟ 35 ಹೋಗುದು, ವರ್ಷದಲ್ಲಿ ಕೆಲಸ ಮಾಡಿದ್ದು, ನಾಚಿಕೆಟ್ಟ ನಾವು ಹೋಗುದು. ಜವಾಬ್ದಾರಿ ಇದ್ರು ಇಲ್ಲದಿದ್ರು ಮುಂದೆ ಮೂವತ್ತೈದು ಎದಕ್ಕೆ ಕೆಲಸ ವರ್ಷದಿಂದ ಮಾಡಿದ್ದು ಕೆಲಸ ಮಾಡಿದವರು ಇಷ್ಟು ಜನರ ಕಟ್ಟಿಕೊಂಡು ಓಡಾಡಿದವರು, ಇವತ್ತು ಎಂತದು ಇಲ್ಲದೆ ನಾಚಿಕೆಟ್ಟ ಹೋದ್ರಿ ಅಂತ ಅದು ಹೇಳಿ. ಹಾಗೆ ಅಲ್ಲ. ನಾವು ಈಗ ಜವಾಬ್ದಾರಿ ಇದ್ದು ಕೆಲಸ ಮಾಡಿದಾಗಲೂ, ಹಾ, ಜವಾಬ್ದಾರಿ ಇಲ್ಲದಿದ್ರೂ ಕೆಲಸ ಮಾಡುವಾಗಲೂ ಜನಗಳು ನಮ್ಮನ್ನು ಒಂದೇ ರೀತಿ ನೋಡಿದ್ದು ಅಂತ. ಜನಗಳು ನನಗೆ ಒಂದೇ ನಾನು ರೀತಿ ಮತ್ತೆ ನೋಡಿದ್ರೆ ನೀವು ಜನರನ್ನು ಯಾವುದು ಒಂದೇ ರೀತಿ ನೋಡ್ಲಿಲ್ಲ ಅಂತ ಹೇಳಿ. ನೀವು ಯಾರನ್ನು ನಂಬಬೇಕು? ಅಲ್ಲ, ನನ್ನ ನನಗೆ ಹತ್ರನೇ ಸುಳ್ಳು ಹೇಳ್ತೀರಿ ನೀವು. ಮೊನ್ನೆ ನಂಬುವ ಬೆಂಗಳೂರು ನಾನು ನಂಬುವ ಬಿಜೆಪಿ ನಂಬುವ ವಿಷಯವೇ ಇಲ್ಲ ಅಂತ. ಅದ ಜನರನ್ನ ಇದನ್ನು ಯಾರನ್ನು ನಂಬ. ಕಾಲಾಯ ತಸ್ಮೈ ನಮಃ ಅಂತ ಹೇಳಿ ಒಂದು ಬರ್ದಿರಿ ನೀವು. ಹೌದು, ಅದು ಹಾಗೆ ಆದದ್ದು ಅಂತ. ಅಯ್ಯೋ, ನೀವು ಹೇಳಿದ್ರಲ್ಲ ನಂಬುವ ವಿಷಯವೇ ಇಲ್ಲ ಅಂತ. ಸಂಶಯ ಸಂಶಯ ಆ ಟೈಮ್ ಅಲ್ಲಿ ಆ ಕಾಲವೇ ಉತ್ತರ ಕೊಡ್ತದೆ. ಸಂಶಯಾತ್ಮ ವಿನಶ್ಯತಿ ಈಗ ಆಗಿದ್ದಿದೆ. ಯಾರು ಸಂಶಯದಿಂದ ಎಲ್ಲರನ್ನು ನೋಡ್ತಾ ಇರ್ತಾರೋ ನೋಡ್ಲೇಬಾರ್ದು. ಅವನು ನಾಶ ಆಗ್ತಾನೆ ಅಂತ ಹೇಳಿ ಈಗ ಅಕ್ಷರಶಃ ನೀವು ನಾಶ. ನಾನು ಸಂಶಯ ಪಡ್ಲಿಲ್ಲ ಅಲ್ಲ, ಅಲ್ಲ, ಸಂಶಯ ಪಟ್ಟರೆ ನಾಶ ಯಾರನ್ನು ಆಗುದು ನಂಬಿ ಅಂತ. ಗೊತ್ತಿ, ಯಾರನ್ನು ಇಲ್ಲ ನಂಬಿ ಇಲ್ಲ, ಗೊತ್ತಿಲ್ಲ ನಾನು ನಿಮ್ಗೆ. ನಂಬುವ ವಿಷಯವೇ ಇಲ್ಲ ಅಲ್ಲ, ಅದೇ ನಾನು ಅದಕ್ಕೆ ನಿಮ್ಗೆ ಇಷ್ಟರಿಗೆ ಯಾವ್ದಾದ್ರು ನಂಬಿದ್ದುಂಟಾ? ಅದೇ ನನಗೆ ಏನು ಕೂಡಿತು ಅಂತ ಹೇಳಿ ಮಾಡಿದ್ದೇನೆ ಅದಕ್ಕೆ. ಅಂತ. ನೀವು ಡೋಂಗಿ ಆಗಿದ್ದಕ್ಕೆ ಕಂಡವರಿಗೆಲ್ಲ ಡೋಂಗಿ ಡೋಂಗಿ ಹೇಳೋ ಶಬ್ದ ಇಲ್ಲ ಉಪಯೋಗಿಸ್ತೀರಿ ಇಲ್ಲ ನೀವು. ಇಲ್ಲ ಇಲ್ಲ, ನನಗೆ ಮೆಸೇಜ್ ಮಾಡಿದ್ರೆ 10 ಮೆಸೇಜ್ ಮಾಡಿದ್ರೆ 3 ಮೆಸೇಜ್ ಡೋಂಗಿ ಅಂತ ಮಾಡ್ತೀರಿ ನಂಗೆ. ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ. ನಾನು ಹೀಗೆ ಮಾತಾಡಿದೆ, ಚರ್ಚೆ ಅಂದ್ರೆ ಚರ್ಚೆ ಅಷ್ಟೇ. ಅಲ್ಲ ರೀ, ಸುಮ್ಮನೆ ಹಾಳು ಮಾಡ್ಕೊಂಡ್ರಲ್ಲ ನಿಮ್ ರಾಜಕೀಯ ವಿಷಯ. ನಿಮಗಿನ್ ಬಿಜೆಪಿಯಲ್ಲಿ ಭವಿಷ್ಯ ಇಲ್ಲ. ಇಲ್ಲ ಇಲ್ಲ, ನಮಗೆ ಭವಿಷ್ಯವೇ ಇಲ್ಲ ಅಂತ. ಬಿಜೆಪಿಯಲ್ಲಿ ಅಂತ ಇಲ್ಲ, ಭವಿಷ್ಯವೇ ಇಲ್ಲ ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೇವೆ ಅಂತ. ಹಂಗಂದ್ರೆ ಭವಿಷ್ಯ ಇದ್ದರೆ ಮೊನ್ನೆ ಗೆಲ್ತಿದ್ದೇವಲ್ಲ. ಅಲ್ಲ, ಮೊನ್ನೆ ಗೆಲ್ಲಿಲ್ಲ, ಸೋಲೆ ಗೆಲುವಿನ ಸೋಪಾನ ಆಗಿತ್ತು. ಅದು ಕಾಲ್ ಮೇಲೆ ಚಪ್ಪಡಿ ಅದಕ್ಕೆ ಹಾಕಂಡ್ರಲ್ಲ. ಅದಕ್ಕೆ ಈಗ ಈ ಹೆಜ್ಜೆ ಸರಿ ಈ ಅಂತ ಹೆಜ್ಜೆ ಆಗ್ತದೆ ಈ ಹೆಜ್ಜೆ ನಿಮ್ಮ ನೀವು ನಿಮ್ಮ ಈ ಹೇಳಿದ್ದಕ್ಕೆ. ಈ ನಾನು ಹೇಳಿದ್ದಕ್ಕ ನಾನು ಎಷ್ಟು ಹೇಳಿದೆ ಹೋಗೋ ಟೈಮಲ್ಲಿ, ಎಷ್ಟು ಅಧಿಕ ಪ್ರಸಂಗ ಮಾಡಿದ್ರಿ ನೀವು ಆವಾಗ. ಹೋಗೋ ಟೈಮಲ್ಲಿ ಹೋಗಿ ಒಂದು ರಾಜನಾಗಿ ಹೋಗ್ಬಹುದಿತ್ತು ನೀವು. ಈಗ ಮರ್ಯಾದೆಗೆಟ್ಟು ಹೋಗೋ ಕೆಲಸ ಇತ್ತ ಯಾವಾಗಲೂ ನಮಗೆ ಹೋಗೋ ಟೈಮಲ್ಲಿ ಹೋಗಿದ್ರೆ? ಜವಾಬ್ದಾರಿ ಇದ್ರು ಇಲ್ಲದಿದ್ರು ನಾವು ಹೀಗೆ ಅಂತ ಹೇಳಿ ಜನರಿಗೆ ಗೊತ್ತುಂಟು ಅಂತ.
ಅದಕ್ಕೆ ಆದಿತ್ಯ, ನಾವು ನೀವು ಅಲ್ಲಿಗೆ ಹೋಗಿ ನಮಗೆ ಗೌರವ ಸಿಗ್ತದೆ, ಕಾಂಗ್ರೆಸ್ಗೆ ಹೋಗಿದ್ರೆ ಜನ ನಮಗೆ ನಿಮ್ಗೆ ಒತ್ತುಕೊಂಡು ನಿಂತಿದ್ ಇರ್ತಾರೆ. ಜನ ನಿಮ್ಗೆ ಇದು ಮಾಡಿದ್ ಯಾಕೆ ಸಪೋರ್ಟ್ ಮಾಡಿದ್ ಒಂದು 35,000 ಜನ ಈಗ ನಿಮ್ಮವರು ಒಂದು ಕಾರ್ಯಕರ್ತರು ಮಾಡ್ಕೊಂಡಿದ್ರೆ ನಿನ್ನೆಷ್ಟು ಚದುರುತ್ತದೆ ಗೊತ್ತಿಲ್ಲ. ಜನ ಸಿಕ್ಕಿದಾಗೆ ನಿಮ್ಗೆ ಆ ತಿಮ್ಮಪ್ಪ ಗೌಡ ಆಶಾ ಎಂತದೊಂದು ಹಾಕಿದ್ರಲ್ಲ, ಅವಳಿಂದಾಗಿ ನಿಮಗೆ ಜನ ಸಿಕ್ಕಿದ್ರು. ಇಲ್ಲದೆ ಹೌದು.